हाय, हेलो, नमस्ते, वेलकम टू सोशल साइंस डिजिटल क्लास। हियर आई एम लोकेश केलूर, असिस्टेंट टीचर सोशल साइंस, टैलेंटेड गर्ल्स रेसिडेंशियल स्कूल, नंजनगांव टाउन, मैसूर डिस्ट्रिक्ट। डियर फ्रेंड्स एंड स्टूडेंट्स, इन दिस वीडियो वी डिस्कस अबाउट सोशल साइंस लेसन। And here I am going to use the PPT prepared by Social Science Digital Group. I am deliver my warm thanks to Social Science SCF Karnataka Digital Group. I thank to all the teachers and technicians who prepared these beautiful slides and PPTs. Behalf of my dear students and me, and thanks to you people. Thank you very much. And dear friends and students, for my next video notification, please press subscribe button. Okay, let's go to dear students. In this video, we discuss about the 9th standard political science, chapter 1, our constitution, Samhidana. We know that every country its own constitution or set of rules and regulations for administration. Adalitha Uddeshakagi, Tanade Adanta, Udu Kai de Kanunu Gurana, Modapolitana, Avantri. So that is constitution. India also have our own constitution, a world biggest constitution. So in this chapter we learn about the constituent assembly of constitutions and the constitution drafting committee and framing of constitution and the preamble of constitution and the salient features of constitution. So these are the important topics we go to learn. ಸಂವಿಧಾನ ರಚನಾ ಸಭೆ, ಸಂವಿಧಾನದ ಸಭೆಗಳು, ಹಾಗೆ ಪ್ರಿಯಂಬಲ್ ಪಿಟಿಕೆ ಅಥವಾ ಪರಿವಿಡಿ, ಹಾಗೆ ಸಂವಿಧಾನದ ಲಕ್ಷಣಗಳು ಏನೇನಿದೆ ಅನ್ನೋದನ್ನ ಈ ಒಂದು ಕ್ಲಾಸಲ್ಲಿ ನಾವು ಕಲ್ತ್ಕೊಳ್ಳೋಣ. ಸೊ ಇನ್ ಅವರ್ ಕಾನ್ಸ್ಟಿಟ್ಯೂಷನ್ ವಿ ನೋ ದಟ್ ಇಂಡಿಯಾ ಗಾಟ್ ಇಂಡಿಪೆಂಡೆನ್ಸ್ ಆನ್ August 15, 1947. You people are know that. When India got independence, in front of that independent India, many problems are there. Swatantra Bharatada munde aneka samasyegalu iddu. The government of India solve all those problems. All those problems, such like the migration problems. So the rehabilitation for refugee who migrated from Pakistan or the East Pakistan. ಸೊ ವ್ಯಾನ್ ಇಂಡಿಯಾ ಡಿವೈಡೆಡ್, ಭಾರತ ವಿಭಾಗ ಆಯಿತು. ಸೊ ಪಾಕಿಸ್ತಾನದಿಂದ ಬಂದಂತಹ ಲಕ್ಷಾಂತರ ಕೋಟ್ಯಾಂತರ ನಿರ್ಗತಿಕರಿಗೆ ಸೊ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕಾದಂತಹ ಒಂದು ದೊಡ್ಡ ಚಾಲೆಂಜು ಭಾರತದ ಮುಂದೆ ಇತ್ತು. ನನದ ಮರ್ಜ್ ಆಫ್ ಪ್ರಿನ್ಸ್ಲಿ ಸ್ಟೇಟ್ಸ್, ವೆನ್ ಇಂಡಿಯಾ ಗಾಟ್ ಇಂಡಿಪೆಂಡೆನ್ಸ್ ಇನ್ 1947, ವಿ ಹ್ಯಾವ್ 562 ಪ್ರಿನ್ಸ್ಲಿ ಸ್ಟೇಟ್ಸ್. 562 ಸಂಸ್ಥಾನಗಳು ಭಾರತದಲ್ಲಿ ಅವತ್ತು ಇದ್ವು. ಅನೇಕ ರಾಜರು ನವಾಬರುಗಳ ಆಳ್ವಿಕೆಗೆ ಒಳಪಟ್ಟಂತಹ ಈ ಭಾರತವನ್ನ ಪ್ರಿನ್ಸ್ಲಿ ಸ್ಟೇಟ್ಗಳನ್ನ ಒಗ್ಗೂಡಿಸುವ, ಭಾರತದ ಒಕ್ಕೂಟಕ್ಕೆ ಸೇರಿಸುವ ಒಂದು ದೊಡ್ಡ ಚಾಲೆಂಜ್ ಭಾರತದ ಮುಂದಾಯಿತು. ಅಂಡ್ ಮೇಂಟೆನೆನ್ಸ್ ಆಫ್ ಲಾ ಅಂಡ್ ಆರ್ಡರ್ ಬಿಕಾಸ್ ಆಫ್ ಕಮ್ಯುನಾಲಿಸಮ್. ವೆನ್ ಇಂಡಿಯಾ ಡಿವೈಡೆಡ್, ದ ಕಮ್ಯುನಲ್ ರೈಟ್ಸ್ ಇಟ್ ವಾಸ್ ರೈಸ್. ಭಾರತ ವಿಭಾಗ ಆದಾಗ ಇಲ್ಲಿ ಧಾರ್ಮಿಕ ವಿಚಾರಗಳನ್ನು ಇಟ್ಕೊಂಡು ಕೋಮು ಗಲಭೆಗಳ ದೊಳ್ಳುರಿಯಲ್ಲಿ ಹೊತ್ತು ಉಳಿದಿದ್ದಂತಹ ಭಾರತದಲ್ಲಿ ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡಬೇಕಾದಂತಹ ಶಾಂತಿ ಸುವ್ಯವಸ್ಥತೆಯನ್ನು ಕಾಪಾಡ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಇಲ್ಲಿ ಮಾಡಬೇಕಾಗಿತ್ತು. ಪಾವರ್ಟಿ ಇಸ್ ದೇರ್, ದ ಸ್ಕೇರ್ಸಿಟಿ ಆಫ್ ಫುಡ್, ಆಹಾರದ ಕೊರತೆ ಇತ್ತು, ಬಡತನ ಇತ್ತು. ಸೊ ಮೆನಿ ಪ್ರಾಬ್ಲಮ್ ಇನ್ ಫ್ರಂಟ್ ಆಫ್ ಇಂಡಿಯಾ, ಮೆನಿ ಪ್ರಾಬ್ಲಮ್ಸ್. ಸೊ ದ ಸೇಮ್ ಟೈಮ್, ಸೊ ದೇರ್ ಈಸ್ ಅ ಚಾಲೆಂಜ್ ಟು ರೈಟ್ ಅ ಕಾನ್ಸ್ಟಿಟ್ಯೂಷನ್, a best constitution for our country.
ಇದೇ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಅತ್ಯುತ್ತಮವಾದಂತಹ ಸಂವಿಧಾನವನ್ನು ಬರೆದುಕೊಳ್ಳುವಂತಹ ಒಂದು ಚಾಲೆಂಜ್ ಕೂಡ ನಮ್ಮ ಮುಂದೆ ಇತ್ತು ನೋಡ್ತೀವಿ ಸೊ ದ ಪ್ರಾಬ್ಲಮ್ಸ್ ಆಫ್ ರೆಫ್ಯೂಜೀಸ್ ಸೊ ದ ಗವರ್ನಮೆಂಟ್ ಪ್ರೊವೈಡ್ ಶೆಲ್ಟರ್ಸ್ ನಿಯರ್ ದಂಡಕಾರಣ್ಯ ಅಂಡ್ ಮೆನಿ ಅದರ್ ಪ್ಲೇಸಸ್ ಆಫ್ ಅವರ್ ಕಂಟ್ರಿ ಅಂಡ್ ಪ್ರೊವೈಡ್ ದ ಶೆಲ್ಟರ್ಸ್ ಅಂಡ್ ಪ್ರೊವೈಡ್ ಫೆಸಿಲಿಟೀಸ್ ಅವರಿಗೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂತಹ ಕೆಲಸವನ್ನು ಸರ್ಕಾರ ಇಲ್ಲಿ ಮಾಡ್ತಾ ಹೋಯಿತು ಅಂಡ್ The mergers of princely states are done by a great iron man of India, that is Sardar Vallabhai Patel. He completed this task successfully. 562 samsthanagalannu kuda Bharatada okkootakke serisuvantha dodda kelasavanna so Bharatada ukkina manusha Sardar Vallabhai Patel ravaru yashasviyagi neravenisuvantha kelasavanna illi madidru. And so the stable law there arose need for writing constitutions. ಈಗ ನಮ್ಮ ಮುಂದೆ ಇದ್ದಿದ್ದು ಒಂದು ಸಂವಿಧಾನವನ್ನು ಬರೆದುಕೊಳ್ಳಬೇಕು ನಮಗೆ ನಮ್ಮದೇ ಆದಂತಹ ಒಂದು ಕಾನೂನನ್ನ ಇರಬೇಕು ವೆನ್ ವಿ ಅಪ್ರೋಚ್ ಇಂಡಿಪೆಂಡೆನ್ಸ್ ಆರ್ ಫ್ರೀಡಮ್ ಇನ್ ಫ್ರಂಟ್ ಆಫ್ ಬ್ರಿಟಿಷ್ ದೇ ಹ್ಯುಮಿಲಿಯೇಟ್ ಅಸ್ ಭಾರತ ಬ್ರಿಟಿಷರ ಮುಂದೆ ಸ್ವತಂತ್ರಕ್ಕಾಗಿ ಬೇಡಿಕೆಯನ್ನು ಇಡುತ್ತಾ ಬಂದಾಗೆಲ್ಲ ಬ್ರಿಟಿಷರು ಮಾಡ್ತಿದ್ದಂತಹ ಅವಮಾನ ಇಫ್ ವಿ ಗಿವ್ ಇಂಡಿಪೆಂಡೆನ್ಸ್ ಹೌ ಕ್ಯಾನ್ ಯು ರೂಲ್ ಸೊ ಕ್ಯಾನ್ ಯು ಪಾಸಿಬಲ್ ಟು ರೈಟ್ ಅ ಕಾನ್ಸ್ಟಿಟ್ಯೂಷನ್ Can you have a guts? Can you have a knowledge? ನಿಮಗೆ ಒಂದು ಸಂವಿಧಾನ ಬರ್ಕೊಳ್ತಕ್ಕಂಥ ತಾಕತ್ ಇದೆಯಾ ಸಂವಿಧಾನವನ್ನು ಬರ್ಕೊಳ್ತಕ್ಕಂಥ ಜ್ಞಾನ ನಿಮಗಿದೆಯಾ ಹೆಂಗೆ ಆಡಳಿತವನ್ನು ಮಾಡ್ತೀರಿ ಅನ್ನುವ ಕುಹಕದ ಪ್ರಶ್ನೆಗಳನ್ನು ಭಾರತೀಯರ ಮುಂದೆ ಇಡುವಂತಹ ಕೆಲಸ ಆಯಿತು ಸೊ ದ ಫ್ರೀಡಮ್ ಫೈಟರ್ಸ್ ಇಟ್ಸ್ ದೇ ಟುಕ್ ಇಟ್ಸ್ ಆಸ್ ಎ ಚಾಲೆಂಜ್ ಅವತ್ತಿನ ಸ್ವತಂತ್ರ ಹೋರಾಟಗಾರರು ಈ ಮಾತುಗಳನ್ನು ದೊಡ್ಡ ಒಂದು ಚಾಲೆಂಜ್ ಆಗಿ ತಗೊಳ್ಳುವಂತಹ ಕೆಲಸವನ್ನು ಮಾಡಿದ್ರು ಸೊ ಬಿಕಾಸ್ ಆಫ್ ದ ರೀಸನ್ So the constitutions, it will be set down, right? What is constitution? What is the meaning of constitution? Samvidhana andre enu? So constitution, it is a set of rules and regulations guiding the administrations of state. ಒಂದು ರಾಜ್ಯದ ಆಡಳಿತವನ್ನು ನಿರ್ವಹಣೆ ಮಾಡಲಿಕ್ಕೆ ಬೇಕಾಗುವ ಮಾರ್ಗದರ್ಶಿ ಸೂತ್ರಗಳನ್ನು ನಾವು ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಅಂತೇಳಿ ನಾವು ಕರಿತಾ ಇದ್ದೀವಿ So, Indian constitution, it will be started. So, the constituent assembly, so it will be started. The recommendation of the Motilal Nehru Committee and the decisions taken by the meeting of the National Congress at Karachi in 1939. When British humiliate, ಯಾವಾಗ ಬ್ರಿಟಿಷರು ಕುಹಕವಾದ ಮಾತುಗಳನ್ನು ಆಡಿದ್ರು ಸಂವಿಧಾನವನ್ನು ಬರೆಯಕ್ಕಾಗುತ್ತಾ ಅಂತ ಕೇಳಿದ್ರು ಸೊ ಆನ್ ದಟ್ ಟೈಮ್ ಸೊ ಅಂಡರ್ ದ ಲೀಡರ್ಶಿಪ್ ಆಫ್ Motilal Nehru Committee, so they assembled in 1939 emphasized the need for the formation of Constituent Assembly. So, namge samvidhanavanna rachane madlikke ondu sabhe beku, samvidhana rachane martakkantaha avaranna oggudisbeku annuva ondu helikeyanna koduvantha kelasavanna ee Motilal Nehru Committee recommend maduva kelasavanna martta hoytu. So, because of the reasons, so the Constituent Assembly it was formed, and at the same time. And the recommendation of constant the Motilal Nehru committee so they decided to form a cabinet assembly and at the same time the cabinet commission came to India in 1946 so for discussion or to study how to give independence some swatantravana hege kodabeku annuva teermanakkagi England inindalli cabinet commission ಭಾರತಕ್ಕೆ ಬರುವಂತಹ ಕೆಲಸವನ್ನು ಮಾಡ್ತದೆ ಸೊ ದ ಕಮಿಷನ್ ಇಟ್ ವಿಲ್ ಬಿ ಅಂಡ್ ಲಾರ್ಡ್ ಪ್ಯಾಟ್ರಿಕ್ ಲಾರೆನ್ಸ್ ಸೆಕ್ರೆಟರಿ ಆಫ್ ಇಂಡಿಯನ್ ಅಫೈರ್ ಅಂಡ್ ಸರ್ ಸ್ಟಾಫರ್ಡ್ ಕ್ರಿಪ್ಸ್ ದಟ್ ಈಸ್ ದ ಪ್ರೆಸಿಡೆಂಟ್ ಆಫ್ ಬೋರ್ಡ್ ಆಫ್ ಟ್ರೇಡ್ ಅಂಡ್ ಎ ವಿ ಅಲೆಕ್ಸಾಂಡರ್ ದ ಫಸ್ಟ್ ಲಾರ್ಡ್ ಆಫ್ ದಿ ಅಡ್ಮಿರಬಲ್ ಅಂಡ್ ಲಾರ್ಡ್ ವೆವಲ್ಸ್ ಸೊ ಆಲ್ ದೀಸ್ ಪರ್ಸನ್ಸ್ ದ ಕ್ಯಾಬಿನೆಟ್ ಮಿಷನ್ ಕೇಮ್ ಟು ಇಂಡಿಯಾ ಇನ್ 1946 ಸೊ ಆಸ್ ಪರ್ ದಿ ರೆಕಮೆಂಡೇಶನ್ ಆಫ್ ಕ್ಯಾಬಿನೆಟ್ ಕಮಿಷನ್ A constituent assembly with Indian members were formed in 1946. So, even though cabinet commission in a recommendation in a mele, so Bharatiyara na olagondantha ondu samvidhanada rachana sabhayanna 1946ralli rachane maduvantha kelasa idi aarambha aitu. So, the India's first constituent assembly members. That's the picture. So, the assembly had 389 members. 389 members 389 ಜನರನ್ನು ಒಳಗೊಂಡಂತಹ ಒಂದು ಅಸೆಂಬ್ಲಿಯನ್ನು ಮಾಡ್ತಾರೆ ಬಟ್ ವಿತ್ ದ ಪಾರ್ಟಿಷನ್ ಆಫ್ ಇಂಡಿಯಾ 1947
1947ರಲ್ಲಿ ಭಾರತ ವಿಭಾಗ ಆದಾಗ ದ ಟೋಟಲ್ ನಂಬರ್ ಕೇಮ್ ಡೌನ್ ಟು 299 ಸೊ ದೇರ್ ವರ್ ಸೆವೆನ್ ಮೆಂಬರ್ಸ್ ಫ್ರಮ್ ಮೈಸೂರು ಪ್ರಿನ್ಸ್ಲಿ ಸ್ಟೇಟ್ಸ್ ಆಲ್ಸೋ ಎಲೆಕ್ಟೆಡ್ ಭಾರತ ಅಥವಾ ಮೈಸೂರು ಪ್ರಾಂತ್ಯದಿಂದಲೂ ಕೂಡ ಇಲ್ಲಿ 7 ಜನ ಸದಸ್ಯರು ಈ ಒಂದು ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿಯಲ್ಲಿ ಇದ್ರು ಅಂತಕ್ಕಂಥದ್ದು ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ವಿಚಾರ ಅಂಡ್ ಸೊ ದಿಸ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಸೊ ದ ಫಸ್ಟ್ ಮೀಟಿಂಗ್ ಇಟ್ ವಾಸ್ ಹೆಲ್ಡ್ ಆನ್ 9th December 1946 ದ ಟೆಂಪರರಿ ಚೇರ್ಮನ್ಶಿಪ್ ಆಫ್ ಸಚ್ಚಿದಾನಂದ ಸಿನ್ಹಾ ಸೊ ಈ ಒಂದು ಅಸೆಂಬ್ಲಿಯ ಮೊದಲ ಸಭೆ December 9, 1946ರಲ್ಲಿ ಮೊದಲು ಆರಂಭವನ್ನು ಪಡ್ಕೊಳ್ತದೆ ಇದರ ತಾತ್ಕಾಲಿಕ ಚೇರ್ಮನ್ ಆಗಿ ಸಚ್ಚಿದಾನಂದ ಸಿನ್ಹಾ ಅವರು ಆಯ್ಕೆಯಾಗ್ತಾರೆ ಅಂಡ್ ದ ಸೆಕೆಂಡ್ ಮೀಟಿಂಗ್ ದ ನೆಕ್ಸ್ಟ್ ಮೀಟಿಂಗ್ ಆನ್ 11th December 1946 ಅಂಡರ್ ದಿ ಚೇರ್ಮನ್ಶಿಪ್ ಆಫ್ ಬಾಬು ರಾಜೇಂದ್ರ ಪ್ರಸಾದ್ ದ ಫಸ್ಟ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಭಾರತದ ಮೊದಲ ರಾಷ್ಟ್ರಪತಿಯಾದಂತಹ ಬಾಬು ರಾಜೇಂದ್ರ ಪ್ರಸಾದ್ ರವರ ಅಧ್ಯಕ್ಷತೆಯಲ್ಲಿ ಸೊ ಎರಡನೇ ಮೀಟಿಂಗ್ ಆರಂಭವನ್ನು ಪಡ್ಕೊಳ್ತು 11th December 1946 ಅಂಡ್ ದ ವೈಸ್ ಪ್ರೆಸಿಡೆಂಟ್ ಟಿ ಟಿ ಕೃಷ್ಣಮಾಚಾರಿ ಅಂಡ್ ದ ಮೆಂಬರ್ಸ್ ಆಫ್ ದಿಸ್ ಅಸೆಂಬ್ಲಿ ಇನ್ 11th December ಸೊ ದ ನಂಬರ್ ಮೆಂಬರ್ಸ್ ಲೈಕ್ ಜವಾಹರ್ಲಾಲ್ ನೆಹರು ಸರ್ದಾರ್ ವಲ್ಲಭಾಯ್ ಪಟೇಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಸಿ ರಾಜಗೋಪಾಲಾಚಾರಿ ಕೆ ಎಂ ಮುನ್ಶಿ ಟಿ ಟಿ ಕೃಷ್ಣಮಾಚಾರಿ ಶ್ರೀಮತಿ ಸರೋಜಿನಿ ನಾಯ್ಡು ಶ್ರೀಮತಿ ಸುಚೇತಾ ಕೃಪಲಾನಿ ಮೆನಿ ಅದರ್ ಲೀಡರ್ಸ್ ಆರ್ ಸೊ ಪಾರ್ಟಿಸಿಪೇಟೆಡ್ ಇನ್ ದಿಸ್ ಮೀಟಿಂಗ್ ಸೊ ಆಲ್ ದೀಸ್ ರೆಸ್ಪೆಕ್ಟಬಲ್ ಪರ್ಸನಾಲಿಟೀಸ್ ಪಾರ್ಟಿಸಿಪೇಟೆಡ್ ಇನ್ ಅ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಅಂಡ್ ಲೇಟರ್ ಸೊ ದೇ ಮೇಡ್ ದಿಸ್ ಅಸೆಂಬ್ಲಿ ದ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಫಾರ್ಮ್ 22 ಕಮಿಟೀಸ್ ಈ ಎಲ್ಲ 299 ಜನ ಸದಸ್ಯರನ್ನ 22 ಕಮಿಟಿಗಳನ್ನಾಗಿ ವಿಭಾಗ ಮಾಡುವ ಕೆಲಸವನ್ನು ಮಾಡ್ತಾರೆ ಸೊ ದೇ ಅಸೈನ್ ದಿ ವರ್ಕ್ ಆನ್ ಫೈವ್ ಸಬ್ ಕಮಿಟೀಸ್ ಟು ಎಕ್ಸಾಮಿನ್ ಡಿಟೈಲ್ ಆಲ್ ದ ಇಶ್ಯೂಸ್ ರಿಲೇಟೆಡ್ ಟು ದಿ ಕಂಟ್ರಿ ಸೊ ಭಾರತದ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಕ್ರೋಢೀಕರಿಸಣೆ ಮಾಡಲಿಕ್ಕೋಸ್ಕರ ಇಲ್ಲಿ 22 ಕಮಿಟಿಗಳನ್ನ 5 ಸಬ್ ಕಮಿಟಿಗಳನ್ನ ನೇಮಕ ಮಾಡುವಂತಹ ಕೆಲಸವನ್ನು ಇಲ್ಲಿ ಮಾಡಿದ್ರು ಸೊ ಅನದರ್ ಮೈನ್ ಕಮಿಟಿ ಆಫ್ ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿ ದಟ್ ಈಸ್ ದ ಡ್ರಾಫ್ಟಿಂಗ್ ಕಮಿಟಿ ಸೊ ಅಂಡರ್ ದಿ ಚೇರ್ಮನ್ಶಿಪ್ ಆಫ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕರಡು ಸಮಿತಿಯನ್ನ ರಚನೆ ಮಾಡುವಂತಹ ಕೆಲಸವನ್ನು ಮಾಡಿದ್ರು ಸೊ ಬೇಸ್ಡ್ ಆನ್ ಹಿಸ್ ಕಾಂಟ್ರಿಬ್ಯೂಷನ್ ಟು ದಿ ಫಾರ್ಮಿಂಗ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಇಸ್ ಕಾಲ್ಡ್ ಆಸ್ ದಿ ಚೀಫ್ ಆರ್ಕಿಟೆಕ್ಟ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇವರ ಕೊಡುಗೆಯನ್ನ ಗಮನಿಸಿದಂತಹ ಭಾರತ ಇವರನ್ನ ಸಂವಿಧಾನ ಶಿಲ್ಪಿ ಇವತ್ತು ನಾವು ಕರೆಯುವಂತಹ ಕೆಲಸವನ್ನು ಮಾಡ್ತಿದ್ವಿ ಸೊ ದಿಸ್ ಕಮಿಟಿ 22 ಕಮಿಟೀಸ್ ಅಂಡ್ ಡ್ರಾಫ್ಟಿಂಗ್ ಕಮಿಟೀಸ್ ಪ್ಲೇ ಅ ಮೇಜರ್ ರೋಲ್ ಟು ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ಬರವಣಿಗೆಯಲ್ಲಿ ಈ ಕಮಿಟಿಗಳು ಅತ್ಯಂತ ಯಶಸ್ವಿಯಾದ ಕೆಲಸಗಳನ್ನು ನಿರ್ವಹಣೆಯನ್ನು ಮಾಡಬಹುದು ಸೊ ದ ಡ್ರಾಫ್ಟಿಂಗ್ ಕಮಿಟಿ ಅಂಡರ್ ದಿ ಚೇರ್ಮನ್ಶಿಪ್ ಆಫ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದ ಅದರ್ ಮೆಂಬರ್ಸ್ ಲೈಕ್ ಗೋಪಾಲ್ ಸ್ವಾಮಿ ಅಯ್ಯಂಗ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯ ಕೆ ಎಂ ಮುನ್ಸಿ ಟಿ ಟಿ ಕೃಷ್ಣಮಾಚಾರಿ ಅಂಡ್ ಎನ್ ಮಾಧವರಾವ್ ಸಯ್ಯದ್ ಮೊಹಮ್ಮದ್ ಸಾದುಲ್ಲಾ ಅಂಡ್ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯಂಗರ್ ಅಂಡ್ ಮೆನಿ ಅದರ್ಸ್ ಅಂಡ್ ಬೆನಗಲ್ ನರಸಿಂಗರಾವ್ ಸೊ ದೀಸ್ ಆರ್ ದಿ ಪರ್ಸನ್ಸ್ ದೀಸ್ ಆರ್ ದಿ ಮೆಂಬರ್ಸ್ ಆಫ್ ಕಾನ್ಸ್ಟಿಟ್ಯೂಂಟ್ ಡ್ರಾಫ್ಟಿಂಗ್ ಕಮಿಟಿ ಸಂವಿಧಾನದ ಕರಡು ಸಮಿತಿಯ ಸದಸ್ಯರು ಮತ್ತು ಅಧ್ಯಕ್ಷರನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ ಸೊ ದೀಸ್ ಪೀಪಲ್ಸ್ ಪ್ಲೇ ಅ ವೈಟಲ್ ರೋಲ್ ಇನ್ ದಿ ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟ್ ಸೊ ಸಂವಿಧಾನದ ಬರವಣಿಗೆಯಲ್ಲಿ ಸೊ ಇವರು ಬಹಳ ದೊಡ್ಡ ಪಾತ್ರವನ್ನು ಇಲ್ಲಿ ವಹಿಸ್ತಾ ಹೋಗ್ತಾರೆ ಅಂಡ್ ದ ಫ್ರೇಮಿಂಗ್ ಆಫ್ ಕಾನ್ಸ್ಟಿಟ್ಯೂಷನ್ ಇಟ್ಸ್ ಟೇಕ್ ಮೋರ್ ಡೇಸ್ ಸೊ ಇಟ್ಸ್ ಟೇಕ್ 2 years 11 ಮಂತ್ 18 ಡೇಸ್ ಅಂಡ್ 145 ಡೇಸ್ ಆಫ್ ಮೀಟಿಂಗ್ ಆರ್ ಡಿಸ್ಕಷನ್ಸ್ 145 ದಿನಗಳ ಕಾಲ ವಿವಿಧ ಸಭೆಗಳನ್ನು ಮಾಡಿದ್ರು ಸೊ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸೊ ಈ ಒಂದು ಡ್ರಾಫ್ಟಿಂಗ್ ಕೆಲಸ ಇಲ್ಲಿ ಆರಂಭ ಆಗ್ತು ಅಥವಾ ನಡೀತು ಅಂತಕ್ಕಂಥ ನೋಡ್ತೀವಿ ಸೊ ದೀಸ್ ಆರ್ ದಿ ಮೆಂಬರ್ಸ್ ಆರ್ ಕಲೆಕ್ಟ್ ದ ವೇರಿಯಸ್ ಪ್ರಿನ್ಸಿಪಲ್ಸ್ ವೇರಿಯಸ್ ಗುಡ್ ಪ್ರಿನ್ಸಿಪಲ್ಸ್ ಫ್ರಮ್ ವೇರಿಯಸ್ ಕಂಟ್ರೀಸ್ ಬೇರೆ ಬೇರೆ ರಾಷ್ಟ್ರಗಳಿಂದ ನಮಗೆ ಅನುಕೂಲಕವಾಗುವಂತಹ ಅತ್ಯುತ್ತಮವಾದ ಒಂದು ತತ್ವಗಳನ್ನ ಕಾನೂನುಗಳನ್ನ ತಗೊಂಡು ಅವುಗಳನ್ನ ಡಿಸ್ಕಸ್ ಮಾಡಿ ನಮಗೆ ಬೇಕಾಗುವ ರೀತಿಯಲ್ಲಿ ಸೊ ನಮಗೆ ಅವಶ್ಯಕತೆ ಇರುವ ರೀತಿಯಲ್ಲಿ ಡ್ರಾಫ್ಟ್ ಮಾಡುವ ಕೆಲಸವನ್ನು ಮಾಡಿದ್ರು ಸೊ ಇಟ್ಸ್ ಸ್ಟೇ 2 years 11 months 18 days 2 ವರ್ಷ 11 ತಿಂಗಳು 18 ದಿನದ ಸುದೀರ್ಘ ಕಾಲವನ್ನ ತಗೊಂಡು ಸಂವಿಧಾನವನ್ನು ಬರೆಯುವ ಕೆಲಸ ಮಾಡಿದ್ರು ಅಂಡ್ ಇಟ್ ವಾಸ್ ಅಪ್ರೂವ್ಡ್ ನವೆಂಬರ್ 26, 1949
ನವೆಂಬರ್ 26 1949 ರಲ್ಲಿ ಸೊ ಇದನ್ನ ಭಾರತ ಸರ್ಕಾರ ಅಪ್ರೂವ್ ಮಾಡ್ತದೆ ಸೊ ಬಿಕಾಸ್ ಆಫ್ ದ ರೀಸನ್ ಎವ್ರಿ ಇಯರ್ ವಿ ಸೆಲೆಬ್ರೇಟ್ ನವೆಂಬರ್ 26 ಆಸ್ ಕಾನ್ಸ್ಟಿಟ್ಯೂಷನಲ್ ಡೇ ಸಂವಿಧಾನದ ದಿನ ಅಂತೇಳಿ ಪ್ರತಿ ವರ್ಷ ನಾವು ನವೆಂಬರ್ 26 ಅನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ ಅಂಡ್ ದಿಸ್ ಕಾನ್ಸ್ಟಿಟ್ಯೂಷನ್ ಇಟ್ ವಾಸ್ ಇಂಪ್ಲಿಮೆಂಟೆಡ್ ಆರ್ ಕಮಿಂಗ್ ಟು ಫೋರ್ಸ್ ಆನ್ ಜಾನ್ವರಿ 26 1950 ಜನವರಿ 26 ರಿಂದ ಸಂವಿಧಾನವನ್ನು ನಾವು ಜಾರಿ ಮಾಡುವಂತಹ ಕೆಲಸವನ್ನು ಮಾಡಿದ್ವಿ ಸೊ ವೈ ಬಿಕಾಸ್ ವಿ ಅಡಾಪ್ಟೆಡ್ ಜಾನ್ವರಿ 26 ಸೊ ಬಿಕಾಸ್ ಇಟ್ ಈಸ್ ಇಟ್ ಈಸ್ ದ ರಿಮೆಂಬರೆನ್ಸ್ ಆಫ್ ದ ಡಿಮ್ಯಾಂಡ್ ಫಾರ್ ಪೂರ್ಣ ಸ್ವರಾಜ್ ಆರ್ ಟೋಟಲ್ ಫ್ರೀಡಮ್ ಸೊ ಇಟ್ ವಾಸ್ ಅಡಾಪ್ಟೆಡ್ ಅಟ್ ದಿ ಲಾಹೋರ್ ಸೆಷನ್ ವಿಚ್ ಟುಕ್ ಪ್ಲೇಸ್ ಇನ್ ಜಾನ್ವರಿ 26 1930 ಸೊ 1930ರ ಸೊ ಲಾಹೋರ್ ಸೆಷನ್ ನಲ್ಲಿ ಜನವರಿ 26 ರಂದು ಪೂರ್ಣ ಸ್ವರಾಜ್ಯದ ಘೋಷಣೆಯನ್ನ ಮಾಡ್ತಾ ಹೋಗ್ತಾರೆ ಅದರ ನೆನಪಿಗಾಗಿ ಸೊ ನಾವು ಜಾನ್ವರಿ 26 ನಮ್ಮ ಸಂವಿಧಾನವನ್ನ ಅಳವಡಿಸಿಕೊಳ್ಳುವ ಕೆಲಸವನ್ನ ಮಾಡಿದ್ವಿ ಸೊ ಲಾಂಗ್ ಪೀರಿಯಡ್ ಸೊ ಇಟ್ಸ್ ಅ ಲಾಂಗ್ ಪೀರಿಯಡ್ ಲಾಂಗ್ ಡಿಸ್ಕಷನ್ಸ್ ಮೆನಿ ಪರ್ಸನ್ಸ್ ಕಾಂಟ್ರಿಬ್ಯೂಷನ್ಸ್ ದೇ ಆರ್ ವರ್ಕ್ ಸೊ ದ ಎಂಡ್ಲೆಸ್ ಎಫರ್ಟ್ ಸೊ ದ ಕಾನ್ಸ್ಟಿಟ್ಯೂಷನ್ ಕಮ್ ಟು ಅವರ್ ಹ್ಯಾಂಡ್ ಸೊ ಸುದೀರ್ಘವಾದಂತಹ ಒಂದು ಸಭೆ ಸುದೀರ್ಘವಾದ ಚರ್ಚೆಗಳು ಸೊ ಈ ಎಲ್ಲ ಮಹನೀಯರ ಶ್ರಮದಿಂದಾಗಿ ಸೊ ಒಂದು ಅತ್ಯುತ್ತಮವಾದ ಸಂವಿಧಾನ ನಮ್ಮ ಕೈ ಸೇರ್ತಾ ಹೋಯಿತು ಸೊ ವೆನ್ ವಿ ಫ್ರೇಮ್ ಅ ಕಾನ್ಸ್ಟಿಟ್ಯೂಷನ್ ವಿ ಟುಕ್ ಮೆನಿ ಆಕ್ಟ್ಸ್ ಸೊ ದ ಲಾಸ್ ಫ್ರಮ್ ಬ್ರಿಟಿಷ್ ಗವರ್ನಮೆಂಟ್ ಇನ್ 1909 1919 1935 ಸೊ ಭಾರತ ಬ್ರಿಟಿಷ್ ಸರ್ಕಾರ ಜಾರಿಗೆ ತಂದಂತಹ ಕಾಯ್ದೆಗಳಲ್ಲಿ ಇದ್ದಂತಹ ಅಂಶಗಳನ್ನ ಕೆಲವೊಂದು ಅಂಶಗಳನ್ನ ಹಾಗೆ ಬ್ರಿಟಿಷ್ ಪಾರ್ಲಿಮೆಂಟರಿ ಸಿಸ್ಟಮ್ ಅನ್ನ ಅಮೆರಿಕನ್ ಬಿಲ್ ಆಫ್ ರೈಟ್ಸ್ ಅಂಡ್ ಸೋಷಿಯಲ್ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಐರ್ಲೆಂಡ್ ಸೊ ಆಲ್ ದೀಸ್ ಆರ್ ಸೊ ವಿ ಗೋ ಟು ಎಲೆಕ್ಟ್ ಸೊ ವಿ ಅವರ್ ಕಾನ್ಸ್ಟಿಟ್ಯೂಷನ್ ದ ಪ್ರಿನ್ಸಿಪಲ್ಸ್ ಸೊ ದ ಎಲೆಕ್ಟ್ ಫ್ರಮ್ ಸೊ ಬ್ರಿಟನ್ ಕಾನ್ಸ್ಟಿಟ್ಯೂಷನ್ ಅಮೆರಿಕನ್ ಕಾನ್ಸ್ಟಿಟ್ಯೂಷನ್ ಕೆನಡಾ ಕಾನ್ಸ್ಟಿಟ್ಯೂಷನ್ ಐರ್ಲೆಂಡ್ ಕಾನ್ಸ್ಟಿಟ್ಯೂಷನ್ ಆಸ್ಟ್ರೇಲಿಯನ್ ಕಾನ್ಸ್ಟಿಟ್ಯೂಷನ್ ವ್ಯಾಮ್ನೋ ಕಾನ್ಸ್ಟಿಟ್ಯೂಷನ್ ಸೋವಿಯತ್ ಕಾನ್ಸ್ಟಿಟ್ಯೂಷನ್ ಅಂಡ್ ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ 1935 ಅಂಡ್ ಈವನ್ ಸೌತ್ ಆಫ್ರಿಕನ್ ಕಾನ್ಸ್ಟಿಟ್ಯೂಷನ್ ಸೊ ಈ ಎಲ್ಲ ದೇಶದ ಸಂವಿಧಾನದಿಂದ ಉತ್ತಮ ವಿಚಾರಗಳನ್ನು ಎತ್ತುಕೊಳ್ಳುವ ಕೆಲಸವನ್ನು ಇಲ್ಲಿ ಮಾಡಿದ್ವಿ ಸೊ ಬ್ರಿಟಿಷ್ ಕಾನ್ಸ್ಟಿಟ್ಯೂಷನ್ ಪಾರ್ಲಿಮೆಂಟರಿ ಫಾರ್ಮ್ ಆಫ್ ಗವರ್ನಮೆಂಟ್ ರೂಲ್ ಆಫ್ ಲಾ ಮೇಕಿಂಗ್ ಪ್ರೊಸೀಜರ್ ಅಂಡ್ ಸಿಂಗಲ್ ಸಿಟಿಜನ್ಶಿಪ್ ಅಂಡ್ ಇನ್ಸ್ಟಿಟ್ಯೂಷನ್ ಆಫ್ ಸ್ಪೀಕರ್ ಅಂಡ್ ಡಾಕ್ಟ್ರಿನ್ ಆಫ್ ಪ್ಲೆಜರ್ ಟೆನ್ಯೂರ್ ಆಫ್ ಸಿವಿಲ್ ಸರ್ವೆಂಟ್ ಸೊ ಈ ಅಂಶಗಳನ್ನು ತಗೊಂಡ್ರೆ ಅಮೆರಿಕನ್ ಕಾನ್ಸ್ಟಿಟ್ಯೂಷನ್ ಇಂದ ನಾವು ಜುಡಿಷಿಯಲ್ ಸಿಸ್ಟಮ್ ಅಂಡ್ ಫಂಡಮೆಂಟಲ್ ರೈಟ್ಸ್ ಅನ್ನ ತಗೊಂಡ್ವಿ ಅಂಡ್ ಕೆನಡಾ ಕಾನ್ಸ್ಟಿಟ್ಯೂಷನ್ ಇಂದ ಫೆಡರಲ್ ಸಿಸ್ಟಮ್ ವಿತ್ ಸ್ಟ್ರಾಂಗ್ ಸೆಂಟ್ರಲ್ ಅಥಾರಿಟಿ ಅಂಡ್ ರೆಸಿಡ್ಯುಯಲ್ ಪವರ್ ಸೆಂಟರ್ ಸ್ಟೇಟ್ ರಿಲೇಷನ್ ಅಂಡ್ ಐರ್ಲೆಂಡ್ ಕಾನ್ಸ್ಟಿಟ್ಯೂಷನ್ ಇಂದ ನಾವು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಅಂಡ್ ಎಲೆಕ್ಷನ್ಸ್ ಆಫ್ ಪ್ರೆಸಿಡೆಂಟ್ ತತ್ವಗಳನ್ನು ತಗೊಂಡ್ವಿ ಆಸ್ಟ್ರೇಲಿಯನ್ ಕಾನ್ಸ್ಟಿಟ್ಯೂಷನ್ಸ್ ಇಂದ ನಾವು ಕಾನ್ಕರೆಂಟ್ ಲಿಸ್ಟ್ ಅಂಡ್ ಫ್ರೀಡಮ್ ಆಫ್ ಟ್ರೇಡ್ ಅಂಡ್ ಸರ್ವಿಸ್ ವಿತ್ ಇನ್ ದ ಕಂಟ್ರಿ ಹಾಗೆ ವ್ಯಾಮ್ನೋರ್ ಕಾನ್ಸ್ಟಿಟ್ಯೂಷನ್ ಇಂದ ನಾವು ಎಮರ್ಜೆನ್ಸಿ ಆಫ್ ಪ್ರಾವಿಷನ್ಸ್ ಅನ್ನ ಮತ್ತೆ ಸೋವಿಯತ್ ರಷ್ಯಾದಿಂದ ನಾವು ಫೈವ್ ಇಯರ್ ಪ್ಲಾನ್ಸ್ ಫಂಡಮೆಂಟಲ್ ಡ್ಯೂಟೀಸ್ ಅನ್ನ ಹಾಗೆ ಗವರ್ನಮೆಂಟ್ ಆಫ್ ಇಂಡಿಯಾ